ಹಲೋ ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಶೋ ಕ್ವಾಲಿಟಿ ಜರ್ಮನ್ ಶೆಫರ್ಡ್ ನಾಯಿ ಮರಿಗಳು ಮಾರಾಟಕ್ಕೆ ಇವೆ. ನಾಯಿ ಮರಿಗಳಿಗೆ 39 ದಿನ ಏಜ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಪ್ರೆಸೆಂಟ್ ಇವ್ರ ಹತ್ರ 2 ಮೇಲ್ ಪಪ್ಪಿ ಹಾಗೆ 2 ಫೀಮೇಲ್ ಪಪ್ಪಿ ಅವೈಲಬಲ್ ಇದೆ. ಬ್ಲ್ಯಾಕ್ ಮಾಸ್ಕ್ ಹಾಗೆ ಲಾಂಗ್ ಕೋಟಲ್ ಇದೆ ಅಂತ ಹೇಳ್ತಾ ಇದ್ದಾರೆ ಪಪ್ಪಿ ಬಂದು. ಇವರ ಲೊಕೇಶನ್ ಬಂದು ಬೆಂಗಳೂರು. ಟ್ರಾನ್ಸ್ಪೋರ್ಟೇಷನ್ ಅವೈಲಬಲ್ ಇದೆ. ಟ್ರಾನ್ಸ್ಪೋರ್ಟೇಷನ್ಗೆ ಬಂದು ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಪ್ರೈಸ್ ಹಾಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಓನರ್ನ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ. ಮನೆಯಲ್ಲಿ ಪೆಟ್ಟಾಗಿ ಸಾಕೋದಕ್ಕೆ ಅಥವಾ ಗಾರ್ಡಿಂಗ್ ಪರ್ಪಸ್ಗೆ ಜರ್ಮನ್ ಶೆಫರ್ಡ್ ನಾಯಿ ಮರಿಗಳು ಬೇಕು ಅಂತ ನೋಡ್ತಾ ಇದ್ರೆ ಈ ನಾಯಿ ಮರಿಗಳನ್ನ ನೀವು ಖರೀದಿ ಮಾಡಬಹುದು. ಸಾಧ್ಯವಾದಷ್ಟು ನೇರವಾಗಿ ನೋಡಿ ಖರೀದಿ ಮಾಡಿ. ಹೆಚ್ಚಿನ ಮಾಹಿತಿ ನಿಮಗೆ ಬೇಕು ಅಂತ ಹೇಳಿದ್ರೆ ಓನರ್ ನಂಬರ್ನ ಟೈಟಲ್ ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಏನ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ.